ಇದು ಮಹಾಭಾರತದಲ್ಲಿ ಇರತಕ್ಕಂತ ಶ್ಲೋಕ ಅದು ಭೀಷ್ಮಾಚಾರ್ಯರು ಸ್ವಲ್ಪ ವ್ಯತ್ಯಾಸ ಇದೆ ಈಗ ಇರುವ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಮಾಡಿರತಕ್ಕಂತ ಸ್ತವರಾಜ್ಯದಲ್ಲಿ ಬಂದಿರತಕ್ಕಂತ ಶ್ಲೋಕ ಇದನ್ನ ವಿಷ್ಣು ಸಹಸ್ರನಾಮ ಜೊತೆಗೆ ಪ್ರಿಂಟ್ ಮಾಡ್ತಾರೆ ಆದರೆ ಭೀಷ್ಮ ಸ್ತವರಾಜ್ಯದಲ್ಲಿ ಬಂದಂತಹ ಶ್ಲೋಕ ಇದು ವಿಷ್ಣು ಸಹಸ್ರನಾಮದ ಶ್ಲೋಕ ಅಲ್ಲ ಕೃಷ್ಣೇ ರಥಾಹ ಕೃಷ್ಣ ಮನುಸ್ಮರಂತಹ ತದ್ಭಾವಿತಾಹ ತದ್ಗತ ಮಾನಸಶ್ಚ ಏತೇ ಭಿನ್ನ ದೇಹಾಹ ಪ್ರವಿಶಂತಿ ವಿಷ್ಣು ಹವಿರ್ಯಥಾ ಮಂತ್ರಹುತಂ ಹುತಾಶೇ ಕೃಷ್ಣೇ ರಥಾಹ ಕೃಷ್ಣ ಮನುಸ್ಮರಂತಹ ಭಗವಂತನಲ್ಲೇ ರತಿ ರತಿ ಅಂದ್ರೆ ಮನಸ್ಸಿನ ಒಲವು ಅವರಿಗೆ ಬೇರೆ ಯಾವುದನ್ನೂ ಆಸಕ್ತಿ ಇಲ್ಲ ಭಗವಂತನ ಬಗ್ಗೆ ಓದುವುದು ಭಗವಂತನ ಗುಣಗಳನ್ನು ಅನುಸಂಧಾನ ಮಾಡುವುದು ಭಗವಂತನ ಪೂಜೆ ಮಾಡುವುದು ಭಗವಂತನ ಆರಾಧನೆ ಭಗವಂತನ ಸೇವೆ ಅದರಲ್ಲೇ ಮನಸ್ಸಿಗೆ ಒಲವು ಅಂತವರು ಕೃಷ್ಣೇ ರಥಾ ಸದಾ ಕೃಷ್ಣನಲ್ಲೇ ಆಸಕ್ತಿ ತಳೆದವರು ಉದ್ಧವನನ್ನ ಇದಕ್ಕೆ ಎಕ್ಸಾಂಪಲ್ ಆಗಿ ಹೇಳ್ತಾರೆ ಅವನಿಗೆ ವಯಸ್ಸಿನಲ್ಲಿ ಕೃಷ್ಣನಿಗಿಂತ ದೊಡ್ಡವ ಉದ್ಧವ ಕೃಷ್ಣನಿಗಿಂತ ಸ್ವಲ್ಪ ದೊಡ್ಡ ವಯಸ್ಸಿನಲ್ಲಿ ಆದರೆ ಅವನು ಚಿಕ್ಕಂದಿನಿಂದಲೂ ಉದ್ಧವನಿಗೆ ಕೃಷ್ಣ ಅಂದರೆ ಒಂದು ಪ್ರೀತಿ ಅವನು ಬಾಲ್ಯದಲ್ಲಿ ಆಟ ಆಡುವಾಗಲೂ ಕೃಷ್ಣನನ್ನು ಪೂಜೆ ಮಾಡುವುದು ಕೃಷ್ಣನ ಪೂಜೆಯೇ ಅವನ ಆಟ ಸದಾ ಕೃಷ್ಣನ ಚಿಂತೆ ಕೊನೆಯ ಆದ್ದರಿಂದಲೇ ತಾನು ಅವತಾರ ಸಮಾಪ್ತಿ ಮಾಡುವಾಗ ಕೃಷ್ಣ ಉದ್ಧವನಿಗೆ ಗೀತೆಯ ಉಪದೇಶ ಮಾಡಿ ಹೊರಟು ಹೋತು ಉದ್ಧವ ಗೀತೆ ಉದ್ಧವ ಅವನ ಆಟ ಪಾಠಗಳಲ್ಲೂ ಕೃಷ್ಣನೇ ಕೃಷ್ಣನ ಜೊತೆಗೆ ಆಡುವುದು ಕೃಷ್ಣ ಇಲ್ಲಾಂದ್ರೆ ಕೃಷ್ಣನ ವಿಗ್ರಹ ಇಟ್ಟುಕೊಂಡು ಪೂಜೆ ಮಾಡುವುದು ಕೃಷ್ಣನನ್ನು ಪೂಜಿಸುವುದು ಇದೇ ಅವನ ಆಟ ಪಾಠಗಳಿದ್ದವು ಅಂತ ಆ ರೀತಿ ಸದಾ ಮನಸ್ಸು ಕೃಷ್ಣನಲ್ಲಿ ಒಲವು ತೋರಿಸುವಂತವರು ಕೃಷ್ಣೇ ರಥಾಹ ಆದ್ದರಿಂದಲೇ ಕೃಷ್ಣಂ ಅನುಸ್ಮರಂತಹ ಅನುಗಾಲ ಕೃಷ್ಣನದ್ದೇ ನೆನಪು ಕೃಷ್ಣನದ್ದೇ ಒಲವು ತದ್ಭಾವಿತಾಹ ಹಾಗಾಗಿ ಮನಸ್ಸಲ್ಲಿ ಕೃಷ್ಣನದ್ದೇ ಭಾವನೆ ಭಾವನೆ ಅಂದ್ರೆ ಭಕ್ತಿ ಆ ಒಲವು ಯಾಕೆ ಬಂತು ಅಂದ್ರೆ ಆ ಪ್ರೀತಿ ಯಾಕೆ ಬಂತು ಅಂದ್ರೆ ಕೃಷ್ಣನಲ್ಲೇ ಭಕ್ತಿ ಅವರಿಗೆ ಕೃಷ್ಣನ ಭಕ್ತಿಯಿಂದ ಕೃಷ್ಣನಲ್ಲೇ ಆಸಕ್ತಿ ಕೃಷ್ಣನದ್ದೇ ಸ್ಮರಣೆ ತದ್ಗತ ಮಾನಸಶ್ಚ ಹೀಗೆ ಆಗ್ತಾ ಕೊನೆಗೆ ಮನಸ್ಸು ಕೃಷ್ಣನಲ್ಲೇ ನಿಂತು ಬಿಡುತ್ತದೆ ಕೃಷ್ಣನಲ್ಲೇ ಸ್ಥಿರವಾಗಿ ತದ್ಗತ ಮಾನಸಾಹ ಮನಸ್ಸಿನ ಎಲ್ಲ ಕ್ರಿಯೆಗಳು ಕೂಡ ಕೃಷ್ಣಮಯವಾಗಿ ಬಿಡುತ್ತೆ ಈ ಮನಸ್ಸಿನಲ್ಲಿ ಬೇರೆ ಯಾವ ಯೋಚನೆಯೂ ಬರುವುದಿಲ್ಲ ಹೀಗೆ ಇದ್ದರೆ ಕೃಷ್ಣನಲ್ಲೇ ಒಲವು ಕೃಷ್ಣನಲ್ಲೇ ಭಕ್ತಿ ಕೃಷ್ಣನಲ್ಲೇ ಆಸಕ್ತಿ ಕೃಷ್ಣನಲ್ಲೇ ಮನಸ್ಸು ನೆಲೆ ನಿಂತು ಕೃಷ್ಣನದ್ದೇ ನಿರಂತರ ಸ್ಮರಣೆ ಇಡೀ ಬದುಕು ಕೃಷ್ಣಮಯ ಆದರೆ ತೇ ಭಿನ್ನ ದೇಹಾಹ ಪ್ರವಿಶಂತಿ ವಿಷ್ಣು ಅವರು ಭಿನ್ನ ದೇಹಾಹ ಅವರ ದೇಹದಿಂದ ಅವರು ಬೇರ್ಪಟ್ಟ ಮೇಲೆ ಭಿನ್ನ ದೇಹಾಹ ಅಂತಂದರು ಅಂದರೆ ದೇಹದಿಂದ ಭಿನ್ನರಾಗುವುದು ಈ ದೇಹದ ಜೊತೆಗೆ ಇದ್ದು ದೇಹದಿಂದ ಬೇರೆ ಆಗೋದು ಮತ್ತೆ ದೇಹದ ಜೊತೆಗೆ ಇರೋದಂತಹ ಸ್ಥಿತಿ ಭಿನ್ನ ದೇಹಾಹ ನಾವು ಈಗಲೂ ದೇಹ ಭಿನ್ನವೇ ಅಲ್ವಾ ನಾವು ಬೇರೆ ದೇಹ ಬೇರೆ ಅಂದ್ರೆ ಭಿನ್ನವಾಗುವುದು ಅಂದ್ರೆ ಬೇರ್ಪಡುವುದು ಬೇರ್ಪಡುವುದು ಅಂದ್ರೆ ಮತ್ತೆ ಅದರೊಳಗೆ ಸೇರ್ಲಿಕ್ಕಿಲ್ಲ ಹಾಗೆ ಆ ರೀತಿ ದೇಹದಿಂದ ಅವರು ಬಿಡುಗಡೆಗೊಂಡ ಮೇಲೆ ವಿಷ್ಣು ಪ್ರವಿಶಂತಿ ದೇಹದೊಳಗೆ ಪ್ರವೇಶ ಮಾಡ್ತಾ ಇದ್ರು ಮೊದಲು ದೇಹದೊಳಗೆ ಪ್ರವೇಶ ಮಾಡೋದು ಬಿಟ್ಟರು ಮಲೆಯಲ್ಲಿ ಪ್ರವೇಶ ಮಾಡ್ತಾರೆ ಅವರು ಭಗವಂತನನ್ನು ಪ್ರವೇಶ ಮಾಡ್ತಾರೆ ಹೇಗೆ ಪ್ರವೇಶ ಮಾಡ್ತಾರೆ ಅಂದ್ರೆ ಭಗವಂತನಲ್ಲಿ ಪ್ರವೇಶ ಮಾಡ್ತಾರಲ್ಲ ಹೇಗೆ ಪ್ರವೇಶ ಮಾಡ್ತಾರೆ ಹವಿರಿ ಯಥಾ ಮಂತ್ರ ಹುತಂ ಹುತಾಶೆ ನಾವು ತುಪ್ಪವನ್ನ ಮಂತ್ರಪೂರ್ವಕವಾಗಿ ಅಗ್ನಿಯಲ್ಲಿ ಹಾಕಿದರೆ ಹೇಗೆ ಆ ಹವಿಸ್ಸನ್ನು ಅಗ್ನಿಯ ಒಳಗೆ ಸ್ವೀಕಾರ ಮಾಡಿಬಿಡ್ತಾನೋ ಅದು ಮತ್ತೆ ನಮಗೆ ಸಿಗೋದಿಲ್ಲ ಪ್ರತ್ಯೇಕ ಮತ್ತೆ ಪ್ರತ್ಯೇಕವಾಗಿ ಬೆಂಕಿ ಹೇಗೆ ಮಂತ್ರಪೂರ್ವಕವಾಗಿ ನೀಡಿದ ಹವಿಸ್ಸನ್ನು ಅಗ್ನಿ ಸ್ವೀಕಾರ ಮಾಡಿಬಿಡ್ತಾನೋ ಹಾಗೆ ಈ ಜೀವನನ್ನ ಅಂದ್ರೆ ಬೆಳಕು ಬೆಳಕಿನಲ್ಲಿ ಬೆಂಕಿ ಬೆಂಕಿಯಲ್ಲಿ ಸೇರಿ ಹೋದಂತೆ ಜ್ಞಾನಾನಂದಮಯನಾದ ಜೀವ ಜ್ಞಾನಾನಂದದ ಸಮುದ್ರನಾಗಿರತಕ್ಕ ಭಗವಂತನಲ್ಲಿ ಸೇರಿಬಿಡ್ತಾನೆ ಆಮೇಲೆ ಬೇರೆಯಾಗಿ ನಮ್ಗೆ ಅವನನ್ನು ಪ್ರತ್ಯೇಕ ಗುರುತಿಸಿ ಮತ್ತೆ ವ್ಯವಹರಿಸುವುದೇ ಸಾಧ್ಯ ಇಲ್ಲ ಹಾಗೆ ಮಂತ್ರಪೂರ್ವಕವಾಗಿ ಹೋಮಿಸಲ್ಪಟ್ಟಂತಹ ಹವಿಸ್ಸು ಅಗ್ನಿಯಲ್ಲಿ ಸೇರಿ ಹೋದಂತೆ ಅವನು ಜ್ಞಾನಾನಂದಮಯನಾದ ಭಗವಂತನಲ್ಲಿ ಸೇರಿ ಹೋಗ್ತಾನೆ